ಬಕ್ರೀದ್ ಹಬ್ಬ ಬಗ್ಗೆ ನಾನು ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ತಿಳ್ಕೊಂಡು ಅದ್ರ ಬಗ್ಗೆ ತಮಗೂ ಶೇರ್ ಮಾಡ್ತೀನಿ. ಬಕ್ರೀದ್ ಹಬ್ಬ ಇದು ತ್ಯಾಗ ಮತ್ತು ಬಲಿದಾನದ ಸಂಕೇತ. ಈ ಬಕ್ರೀದ್ ಹಬ್ಬ ಯಾಕೆ ಆಚರಣೆ ಮಾಡ್ತಾರಂದ್ರೆ, ಈ ಇಬ್ರಾಹಿಂ ಅನ್ನೋರು ದೇವರ ಸಂತೃಪ್ತಿಗೋಸ್ಕರ ತನ್ನ ಮಗ ಇಸ್ಮಾಯಿಲ್ ಅನ್ನೋರಿಗೆ ಬಲಿ ಕೊಡ್ತಾ ಇರ್ತಾರೆ. ಆವಾಗ ದೇವರು ಪ್ರತ್ಯಕ್ಷ ಆಗಿ ಬ್ಯಾಡ ಅಂತ ಹೇಳಿದ್ಮ್ಯಾಗ ಅದರ ನಂತರ ಒಂದು ಕುರಿ ಬಲಿ ಕೊಡ್ತಾರಂತ ಪ್ರತೀತಿ ಇದೆ. ಅದೇ ರೀತಿಯಾಗಿ ಪ್ರತಿ ಇಸ್ಲಾಂ ಕ್ಯಾಲೆಂಡರ್ ಪ್ರಕಾರ ಅದರ ಕೊನೆಯ ತಿಂಗಳ ಕೊನೆಯ ದಿವಸ ಬಕ್ರೀದ್ ಹಬ್ಬ ಆಚರಣೆ ಮಾಡ್ತಾರಂತೆ. ಮತ್ತು ಈ ಬಕ್ರೀದ್ ಹಬ್ಬ ಸೌದಿಯಲ್ಲಿ ಒಂದಿನ ಮುಂಚೆ ಆಚರಣೆ ಮಾಡ್ತಾರೆ, ಅದರ ನಂತರ ಎಲ್ಲಾ ದೇಶದಲ್ಲಿ ಆಚರಣೆ ಮಾಡ್ತಾರೆ. ಅದೇ ನಮ್ಮ ಇಂಡಿಯಾದಾಗ ಕೇರಳ ರಾಜ್ಯ ಸೌದಿದಾಗ ಯಾವ ದಿನ ಆಚರಣೆ ಮಾಡ್ತಾರೆ ಅದೇ ದಿನ ಅವರು ಆಚರಣೆ ಮಾಡ್ತಾರೆ. ಮತ್ತೆ ಇಲ್ಲಿ ನಮ್ಮ ಮುಸ್ಲಿಂ ಧರ್ಮಗುರು ಮುಖಂಡರು ನಮಗ್ ತಿಳಿಸ್ತಾರಂತೆ ಯಾವ ದಿನ ಬಕ್ರೀದ್ ಹಬ್ಬ ಆಚರಣೆ ಮಾಡ್ಬೇಕು. ಅದೇ ರೀತಿ ಬಕ್ರೀದ್ ಹಬ್ಬ ಆಚರಣೆ ಮಾಡುವಾಗ ಯಾವುದೇ ಒಂದು ಧರ್ಮ ಅಲ್ಲಿ ಇನ್ನೊಂದು ಸಮಾಜಕ್ಕೆ ಅಲ್ಲಿ ಆತರ ಏನು ತೊಂದರೆ ಆಗ್ದಂಗ ಬೇರೆ ಧರ್ಮದವ್ರನ್ನು ತಮಗೂ ತಮ್ಮ ಹಬ್ಬದಾಗ ಸಹಕಾರ ಮಾಡಿ ಒಳ್ಳೆ ಶಾಂತಿ ರೀತಿಯಿಂದ ಹಬ್ಬ ಆಚರಣೆ ಮಾಡಬೇಕು. ಮತ್ತೆ ನಮ್ಮ ಕಲ್ಯಾಣ ಬಸವ ಕಲ್ಯಾಣ ನಗರಕ್ಕೆ ಇಲ್ಲಿವರೆಗೂ ಯಾವುದೇ ಆತರ ಹಬ್ಬದಲ್ಲಿ ಅಲ್ಲಿ ಏನೋ ಈ ಇನ್ಸಿಡೆಂಟ್ ವರದಿ ಆಗಿಲ್ಲ, ವರದಿ ಆಗಲ್ನು ಅನ್ಕೊಂಡಿನಿ. ಎಲ್ಲ ಗಣ್ಯ ವ್ಯಕ್ತಿಗಳು ಬಂದಿದ್ದಾರೆ, ತಮ್ಮ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಬೇಕಾಗಿ ತಮ್ಮ ತಮ್ಮಲ್ಲಿ ಕೇಳ್ತಾರೆ. ಡಾಕ್ಟರ್ ಸಾಹೇಬ್ ಸಾಹೇಬ್ और हमारे मनोज ईडबी सर और मेरे आए हुए यहाँ भाइयों और मेरे ये ईद माने हमारे खुशी का दिन रहता है. ईद माने खुशी का दिन रहता है. खुशी के साथ क्या है, अभी उन्होंने बोले इब्राहिम अलैहिस्सलाम और हमारे इस्माइल अलैहिस्सलाम ऐसा बोले, ये सही है. हम लोग खुदा की शान ये है, ये जो ईद होती है कुर्बानी की, हमारे पैगंबर को ऊपर से खुदा की तरफ से ख्वाब में बशरत दी हुई कि तुम्हारे बेटे को जुबा करो, उन्होंने ऊंट को जुबा करे खुश है. फिर और दूसरी बात का बड़ा सा बहुत लंबा है, मैं चंद बातों में ये कर देता हूँ, क्यों तो अब 7 बजे नमाज का टाइम होता है. तो उन्होंने बच्चे को लेके जाकर आंखों को पट्टी बंद कर और छुरी रखे तो अल्लाह ताला क्या करा, उस बच्चे को हटा दे के दुम्बे को सुलाए वो जुबा करे जब से ये होता है. अब हिंदुस्तान में चंद नाफा हमारे इस्लाम में तो किसी को नहीं, जब खुदा ताला हुक्म दिया तो उन्हें दुम्बे सुना है. अब मैं तुम्हार को ये बोलता हूँ कि राजस्थान में कन्याकुमार साहब का जो ये हुआ है, हमारे इस्लाम में उसका कोई ये नहीं है. जब हमारे पास बच्चे की कुर्बानी को अल्लाह गाय की बकरे की कर दिया अपनापन ये करा, तो हम उसकी निंदा करते हैं. हम वैसे लोगों को इस्लाम में हमारे लोग नहीं, वैसे जो हमारे बसव कल्याण के लोग ये निकाले हम उनके साथ ये करेंगे, और वो हमारे इस्लाम में है ही नहीं. जो हमारे इस्लाम में कौन सी भी चीज अगर जाते जाते रास्ते में कांटा पड़ा तो कांटे को क्या है, हटाना चाहे, हमको नहीं चुभना, दूसरे को नहीं चुभना, ये हमारा इस्लाम है और हम किसी को ये नहीं करते. तो मैं ये कहता हूँ अब ये बारी भी हमेशा म्युनिसिपैलिटी के लेबर हड़ताल को बैठे गए. अब आए AW आए हुए साहब, आप हमेशा हम 8 गाड़ी रखते थे. हाँ तो अब अगर आपके मैं आपको खुला बोलू, ड्राइवर नहीं भी मिले अगर हड़ताल को बैठेंगे दूसरे ड्राइवर का इंतजाम करना, ये आपका फर्ज है, आपका फर्ज है. और आप क्या करना, हर मस्जिद हर जगह जैसा हम इश्तिहार लगाते थे गाड़ी के नंबरा फोन नंबरा के साथ डाल के हर जगह चिपका देना, व्हाट्सएप पे डाल देना, क्योंकि जो लोग होते हैं हम बहुत शांत तरीके से, किसी को तकलीफ नहीं हुआ, किसी का खून बाहर नहीं, अपने अपने घरों में पर्दे के साथ करके म्युनिसिपैलिटी के गाड़ी को फोन करते हैं, आकर उन्हें डाल लेके जाके गांव के बाहर ये करते हैं. हम इतना शांत करें, हमेशा हमारा यहाँ हमेशा बसवा कल्याण शांत से रहा है और शांत से करने वाले. हम फोन लगा देते CMC की गाड़ी आती है, आने के बाद उसका जो गलाजत रहता है वो गाड़ी में डाल देते हैं, जो खून भी रहा पानी से बहा देते हैं, और घर में नाली को मैं आप लोगों को अर्बन वैक्यूम देता हूँ. और मनोज कुमार आपको मैं, क्यों तो आप क्या जिम्मेदार आदमी है AWA, पूरे गाड़ियों का अभी 4-6 दिन है, आप क्या करो गाड़ियों के ड्राइवरों के फोन नंबर, गाड़ियों के नंबर और कौन से एरिया में कौन से गाड़ियां ठहर रहे पूरे डाल दो के छोड़ दो. क्यों कि जब ये क्या है, हम काटने के बाद 10-15 मिनट में हम एक एक गाड़ी में हम रहे, जब भी
एक एक गाड़ी में भी तीस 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 का उसका जो पेट का गला दर्द हो रहा था डाल के देते हैं और थक जाके वो गाँव के बाहर फेंकते हैं। और किसी भी गाँव में चाहे हमारे हिंदू हो मुस्लिम हो पूरे भाई को कोई चीज को कोई चीज दिखनी नहीं देती। ये हम और हमारे लोगों से भी मैं अर्पण गुजारिश करता हूँ, मैं जो बोल रहा हूँ हर साल से वैसा करते हैं, वही काम करना है। सीधा म्यूनसिपालिटी को काटने से पहले म्यूनसिपालिटी गाड़ी को नंबर को फोन कर देना, उन्हें आके देखते 10 मिनट में वो निकलता है उसका पेट का गला दर्द, गाड़ी में डाल देना, बाकी का खून हो पानी से बहा देना। और मैं तक कहते हैं दो बात खत्म करता हूँ। जय हिंद जय कर्नाटक। सभी हमारे गाँव के बुजुर्गों दोस्तों, हर साल की तरह हमारे पास ईद मनाई जाती है, इंशाल्लाह ये भी साल बहुत अमन और शांति से हो। और हर हमारी ईद में खास करके बसों कल्याण में हमारे हिंदू भाइयों का बहुत कॉपरेट रहता है, बहुत सपोर्ट रहता है। और कभी कुछ रहा तो हम भी उनके त्यौहार में हम सपोर्ट करके हम एक जयंती के साथ, यहाँ पर कोई हिंदू नहीं कोई मुस्लिम नहीं, हम सब एक हैं, हम सब भाई भाई के जैसे हैं। यहाँ पर कोई गैर या गैरियत सोचना भी नहीं, खास करके बसों के लिए जाता। अब इसके बाद जो भी छुटमुट होता है उसके लिए तो पुलिस है, सरकार है, वो अपनी जगह अलर्ट रहेगी। हम नहीं करेंगे बोले तो पुलिस अपनी जगह हाथ पे हाथ रख के बैठेंगे नहीं। इसलिए हमारे पास हम ये आश्वासन देते हैं आप पुलिस डिपार्टमेंट को भी कि हमारे तरफ से जितना हो सके हम हमारे हिसाब से हम अपनी ईद मनाएंगे, किसी को कोई ऑब्जेक्शन आने का मौका नहीं देंगे। उसके बावजूद आप लोगों का, हमारे हिंदू भाइयों का भी हमको सपोर्ट चाहिए और हमें उम्मीद है आप भी सपोर्ट देंगे और डिपार्टमेंट के लोग भी हमको सपोर्ट देंगे। पुलिस इतना कह के मुझे दो बात करने का मौका दिए, शुक्रिया। 2022 ಸಾಲಿನ ಪ್ರಕೃತಿ ಹಬ್ಬದ ಮುಂಚಿತವಾಗಿ ಇಲ್ಲಿ ಶಾಂತಿ ಸಭೆಯನ್ನು, ಶಾಂತಿ ಅಂದರೆ ಸೌಹಾರ್ದ ಸಭೆ ಇದು, ಯಾಕಂದರೆ ಶಾಂತಿ ಏನು ಇದಾಗಿಲ್ಲ ನಮಗೆ, ಶಾಂತಿ ನೆಲೆಸಿದೆ, ಹಂಗಾಗಿ ಇದೊಂದು ಸೌಹಾರ್ದ ಸಭೆ, ಒಂದು ಫೇಸ್ ಟು ಫೇಸ್ ಮಾಡೋದು. ಈ ಸಭೆಯಲ್ಲಿ ಉಪಸ್ಥಿತಿರುವಂಥ ನಮ್ಮ ವೆಟರ್ನರಿ ಡಿಪಾರ್ಟ್ಮೆಂಟ್ ಎಡಿ ಸಾಹೇಬ್ರೇ, ಕೆಡಬ್ಲ್ಯೂ ಸಾಹೇಬ್ರೆ, ಬಿ ಎಸ್ ಐ ಅಮರ್ ಅವರೇ, ಮತ್ತು ಇಲ್ಲಿ ನೆಲೆದಿರುವಂಥ ಎಲ್ಲ ಸಮಾಜದ ಮುಖಂಡರುಗಳೇ, ಬಸವ ಕಲ್ಯಾಣದ ಕೀರ್ತಿ ಇಡೀ ಜಗತ್ತಿಗೆ ಇವಾಗ ಪ್ರಸರಿಸ್ತಾ ಇದೆ. ಬಸವ ಕಲ್ಯಾಣದಲ್ಲಿ ನೀವು ಗೂಗಲ್ನಲ್ಲಿ ಬಸವ ಕಲ್ಯಾಣ ಅಂತ ಅಂದ್ಬಿಟ್ಟು 4 ಲೈನ್ ಹೊಡೆದ್ರೆ ಇಡೀ ಪ್ರಪಂಚಲ್ಲೇ ಸಿಗ್ತದೆ, ಆ ಮಟ್ಟಕ್ಕೆ ಹೋಗಿದೆ ಅದು ಬಸವ ಕಲ್ಯಾಣದ ಕೀರ್ತಿ. ಈ ಕೀರ್ತಿ ಹಿಂಗೆ ಮುಂದುವರಿಬೇಕು, ಇಲ್ಲಿ ಯಾವುದೇ ಅಹಿತಕರ ಘಟನೆಗಳು ಆಗಬಾರ್ದು ಒಂದನೇದು. ಎರಡನೇದು, ಮನುಷ್ಯ ಫೆಸಿಲಿಟಿ ಜಾಸ್ತಿ ಆದಂಗೆ ತನ್ನ ನೆಮ್ಮದಿನ ಹಾಳು ಮಾಡ್ಕೊಳ್ತಾ ಇದೆ. ಈ ಕೈಲೆಲ್ಲ ಮೊಬೈಲ್ ಬಂದ್ಬಿಟ್ಟು ಸುಮ್ಮನೆ ಏನೇನೋ ಬೆಳೆದಿರುವಂಥದ್ದು ಮಾಡಿಕೊಂಡು ಅವ್ನ ನೆಮ್ಮದಿ ಅವನೇ ಹಾಳು ಮಾಡ್ಕೊಳ್ತಾ ಇದೆ. ಈಗ ನಮ್ಮ ಬಸವ ಕಲ್ಯಾಣದಲ್ಲಿ 2011 ಜನಗಣತಿ ಪ್ರಕಾರ 68,000-70,000 ಜನಸಂಖ್ಯೆ ಇದೆ. 68,000-70,000 ಜನಸಂಖ್ಯೆ ಅದರ ಲೆಕ್ಕ ಹಾಕಿದ್ರೆ 78,000 ಫೋನ್ ಇದ್ದಾವೆ. ಕೆಲವರ ಹತ್ರ ಎರಡೆರಡು ಇರ್ತದೆ, ನಮ್ಮ ಹತ್ರ ಅಂತೂ ಪೊಲೀಸ್ ಡಿಪಾರ್ಟ್ಮೆಂಟ್ ಹತ್ರ ಎರಡೆರಡು ಫೋನ್ ಇರ್ತದೆ. ಇನ್ನು ಕೆಲವು ಬಿಸ್ನೆಸ್ ಅವ್ರಿಗೆ ಮಾಡೋರು 2-3-4 ಫೋನ್ ಇಟ್ಟಿರ್ತಾರೆ. ಅದಕ್ಕೆ ಎಲ್ಲ ಫೋನ್ಗಳಿಗೂ ಒಬ್ಬೊಬ್ಬರನ್ನು ಪೊಲೀಸ್ನವ್ರನ್ನ ನೇಮಕ ಮಾಡೋದಕ್ಕೆ ಆಗೋದಿಲ್ಲ. ಇದು ಮೊದಲನೇ ವಿಚಾರ. ಎರಡನೇ ವಿಚಾರ, ಈ ದೇಶದಲ್ಲಿ ಕಾನೂನಿದೆ, ಈ ನೆಲದ ಕಾನೂನಿದೆ, ಯಾರೇ ತಪ್ಪು ಮಾಡಿದ್ರು ಆ ಕಾನೂನು ಅಲ್ಲಿಗೆ ಎಂಟ್ರಿಯಾಗಿ ಆಕ್ಷನ್ ತಗೊಳ್ತದೆ. ಇವಾಗ ನೀವು ನೋಡ್ತಾ ಇರ್ಬೋದು, ಯಾವುದೇ ಘಟನೆ ಏನಾದರೂ ಆರೋಪ ಆದಾಗ ಎಂತೆಂಥ ದೊಡ್ಡ ಜನನೇ ಅರೆಸ್ಟ್ ಆಗಿ ಜೈಲ್ಗೆ ಹೋಗ್ತಾ ಇದ್ದಾರೆ. ಕಾರಣ ಏನಂದ್ರೆ ಈ ನೆಲದ ಕಾನೂನು, ಆದ್ರಿಂದ ಯಾರೇ ತಪ್ಪು ಮಾಡಿದ್ರು ಈ ನೆಲದ ಕಾನೂನು ಅದರ ಆಕ್ಷನ್ ತಗೊಳ್ತದೆ. ದಯಮಾಡಿ ಯಾರು ಕಾನೂನನ್ನು ಜನ ಆಗಲಿ ಮತ್ತೆ ನೀವು ಯಾರನ್ನ ನೀವು ಗೈಡ್ ಮಾಡ್ತೀರಿ ಅವ್ರನ್ನ ಕಾನೂನು ಕೈಗೆ ತಗೊಳ್ಳೋದಕ್ಕೆ ಅವಕಾಶ ಕೊಡಬಾರ್ದು. ಅವ್ರಿಗೆ ಗೈಡ್ ಮಾಡಬೇಕು, ಕಾನೂನು ಹಿಂಗಿದೆ ನೀವು ಯಾರು ಕೈಗೆ ತಗೋಬೇಡಿ, ಕಾನೂನು ಇಂಪ್ಲಿಮೆಂಟ್ ಮಾಡುವಂತ ಒಂದು ಏಜೆನ್ಸಿ ಇದೆ, ಆ ಏಜೆನ್ಸಿ ಪೊಲೀಸ್ ಇದೆ, ಅವ್ರಿಗೆ ಹೇಳೋಣ ಅವ್ರು ಕಾನೂನು ತಗೊಳ್ತಾರೆ ಅಂತ. ನಾನು ಮೊನ್ನೆ ಊರಿಗೆ ಹೋಗಿದಾಗ ಈ ಒಂದು ಘಟನೆ ಆಗಿಬಿಟ್ಟಿದೆ. ಆಕ್ಚುಲಿ ನಾನು ತುಂಬ ಎಮರ್ಜೆನ್ಸಿ ಊರಿಗೆ ಹೋಗಿದ್ದೆ, ಅದಾಗಿ ನಾನು ವಾಪಸ್ ಓಡ್ ಬಂದೆ.
ಬಹಳ ನೋವಾಗ್ಬಿಡುತ್ತೆ ನನಗೆ. ಸಣ್ಣ ಘಟನೆ ಅದು, ನಮ್ಮ ಸಬ್ ಇನ್ಸ್ಪೆಕ್ಟರ್ ಎಲ್ಲ ಮಾಡಿದ್ದಾರೆ, ಅದನ್ನ ದೊಡ್ಡದಾಗಿ ಒಂಥರ ನಮ್ಮ ಊರಿಗೆ ಒಂಥರ ಕಪ್ಪು ಚುಕ್ಕಿ ಆಗ್ಬಿಡ್ತು. ಅದು ಬಹಳ ಎಷ್ಟು ಬೇಜಾರಾಗಿತ್ತು ನನಗೆ ಅಂದ್ರೆ, ಅವತ್ತಿಂದ ನನಗೆ ಒಂದು ದಿನಕ್ಕಾದ್ರೂ ಒಂದೊಂದ್ಸಲ ನೆನ್ಸ್ಕೊಂಡು ಬೇಜಾರಾಗ್ಬಿಡುತ್ತೆ. ಯಾವೊಂದು ತಪ್ಪು ಮಾಡಿದಾನೆ ಅದಕ್ಕೆ ಕ್ರಮ ತಗೊಳ್ಳೋದು ನಾವು ಇದೀವಲ್ಲ, ನೀವು ನಮ್ಮ ಗಮನಕ್ಕೆ ತನ್ನಿ ಸಾಕು. ಈಗ ಇಂಥದ್ದು ಹಿಂಗೆ ತಪ್ಪಾಗಿದೆ ಅಂತ ನಮ್ಮ ಗಮನಕ್ಕೆ ತಂದ್ರೆ ನಾವು ಅದಕ್ಕೆ ಅವಕಾಶನೇ ಕೊಡಲ್ಲ. ನೀವೇ ಆಶ್ಚರ್ಯ ಆಗಬೇಕು, ಇಷ್ಟು ಬೇಗ ಆಕ್ಷನ್ ತಗೊಳ್ತಾರ ಪೊಲೀಸ್ನವರು ಅಂತ. ಅದು ಆ ಕೆಲಸ ಮಾಡೋದು ನಾವು ಇದೀವಿ, ನಮ್ಮ ಗಮನಕ್ಕೆ ತಗೋಬನ್ನಿ. ಯಾವುದಕ್ಕೂ ಅನಾವಶ್ಯಕವಾಗಿ ಕಾನೂನು ಕೈಗೆ ತಗೊಂಡು ಬೇರೆ ಜನಗಳಿಗೆ ತೊಂದರೆ ಆಗೋಂಗೆ ಮಾಡಬಾರ್ದು. ಇವಾಗ ನಾವೇನೋ ಮಾತಾಡಿ ನಮ್ಮ ಹಿಂದೆ ಇರೋರು 20 ಜನ ಏನೋ ಒಂದು ಮಾಡಿ ಹೆಚ್ಚು ಕಡಿಮೆ ಆದಾಗ ಇಡೀ ಸಮಾಜದಲ್ಲೇ ಒಂದು ಸ್ವಾಸ್ಥ್ಯ ಹಾಳಾಗ್ತದೆ. ಆದ್ದರಿಂದ ಆ ಸಮಾಜದ ಸ್ವಾಸ್ಥ್ಯನ ಕಾಪಾಡಬೇಕಾಗಿರೋದು ನಾವೆಲ್ಲ ಮುಖಂಡರಾದವರು, ಅಧಿಕಾರಿಗಳಾದವರು. ನಾವು ಇವತ್ತು ಇರ್ತೀವಿ, ನಾಳೆ ಹೋಗ್ತೀವಿ. ನಾನು 10 ತಿಂಗಳು ಈ ಕೆಲಸ ಮಾಡಿದ್ದೀನಿ, ನನಗೀಗ 20ನೇ ವರ್ಷದ ಸರ್ವಿಸ್. ನಂದು ಪಾಜೆ ಪೊಲೀಸ್ ಆಫೀಸರು ಬಸವ ಕಲ್ಯಾಣದಂಥ ಒಳ್ಳೆ ಜನನ ನನ್ನ ಜೀವನದಲ್ಲಿ ಎಲ್ಲೂ ನೋಡಿಲ್ಲ. ನಾನು ಹಾರ್ಟ್ಫುಲ್ ಆಗಿ ಹೇಳ್ತಾ ಇದ್ದೀನಿ, ಇಲ್ಲಿ ಯಾರು ಸಾರ್ ಇಲ್ಲದೆ ಮಾತಾಡಿಸಲ್ಲ. ಅವ್ರು ಎಂತ ದೊಡ್ಡ ಕರೋಡ್ಪತಿ ಆದರೂ ಸಾರ್ ಅಂತ ಮಾತಾಡ್ತಾರೆ. MLA ಅವರು ಪೊಲೀಸ್ ಆಫೀಸರ್ಸ್ಗೂ ಸಾರ್ ಅಂತ ಮಾತಾಡಿದ್ರು ನಾನು ಇಲ್ಲೇ ನೋಡಿರೋದು. ಎಲ್ಲರೂ ಹೆಸರಿಟ್ಟು ಕರೀತಾರೆ, ಒಬ್ಬರೇ ಸರ್ಕಲ್ ಇನ್ಸ್ಪೆಕ್ಟರ್ ಅಂತ. ಅಂದ್ರೆ ಇಲ್ಲಿ ಅಂದ್ರೆ ಇಲ್ಲೊಬ್ಬರೇ ಅಲ್ಲ, ಇಡೀ ಡಿಸ್ಟಿಕ್ನ ಎಲ್ಲ ರಾಜಕಾರಣಿಗಳು, ದೊಡ್ಡ ದೊಡ್ಡ ಇವರು ಎಲ್ಲರೂ ಸಾರ್ ಸಾರ್ ಅಂತಾನೆ ಮಾತಾಡಿಸ್ತಾರೆ. ನಾನು ಆಶ್ಚರ್ಯ ಆಗ್ಬಿಡ್ತೀನಿ, ಏನಪ್ಪ ಇಷ್ಟೊಂದು ಗೌರವ ಕೊಡ್ತಾರೆ ಈ ಕಡೆ ಅಂತ ಅನ್ಬಿಟ್ಟು. ನಮ್ ಕಡೆ ಅವ್ ಏನಿದ್ರು ಏನ್ರಿ ಇನ್ಸ್ಪೆಕ್ಟರ್ ಹಿಂಗೆ ಮಾತಾಡೋದು ಅಂತದ್ರಲ್ಲಿ ಇಷ್ಟು ಪ್ರೀತಿ, ಇಷ್ಟೊಂದು ವಿಶ್ವಾಸ ಇರುವಂತ ನೆಲ ಇದು. ಇಲ್ಲಿ ಯಾವುದೇ ಕಾರಣಕ್ಕೂ ಅನಾಚಾರಗಳು ಏನು ಅನಾಹುತಗಳು ಆಗಬಾರ್ದು. ಅದಕ್ಕೆ ನಾವು ಮೆಂಟಲಿ ಪ್ರಿಪೇರ್ ಇರಬೇಕು. ಏನೇ ಇದ್ರು ನಮ್ ಗಮನಕ್ಕೆ ತನ್ನಿ. ಈಗ ಆಯ್ತು, ನೀವೆಲ್ಲ ಒಂದು ಗುಂಪು ಕಟ್ಕೊಂಡು ಗಲಾಟೆ ಮಾಡ್ತೀರಿ ಅಂತ ಇಟ್ಕೊಳ್ಳಿ, ಅದು ನಿಮ್ ಲೆಕ್ಕದಲ್ಲೇ ಕೊನೆ ಆಗ್ತದ? ಪೊಲೀಸ್ನವ್ರು ಎಂಟ್ರಿ ಆಗ್ಬೇಕಲ್ಲಿ, ಪೊಲೀಸ್ನವ್ರು ಎಂಟ್ರಿ ಆದ್ರೇನೆ ಅದು ಕೊನೆ ಆಗೋದು. ಅದನ್ನ ಯಾಕೆ ಗುಂಪು ಕಟ್ಟುವಾಗ ನಮ್ಗೆ ಬಂದು ಹೇಳಿದ್ರೆ ನಾವು ಅದು ಏನು ಆಗ್ತಿರೋ ನಾವೇ ಮಾಡ್ತೀವಿ ಅಂತ. ಆದ್ರಿಂದ ನೀವು ನಿಮ್ಮ ಏರಿಯಾದಲ್ಲಿರುವಂತವರು, ನಿಮ್ಮ ಸಂಘಟಕರು, ನಿಮ್ಮ ಹಿಂಬಾಲಕರು, ಸಾಮಾನ್ಯ ಜನ ಎಲ್ರಿಗೂ ಗೈಡ್ ಮಾಡುವಂತ ಜವಾಬ್ದಾರಿ ನಿಮ್ಗಿದೆ. ಈ ಊರು ಶಾಂತವಾಗಿರ್ಬೇಕು. ನಾವು ಇವತ್ತಿರ್ತೀವಿ, ಇನ್ ಜಾಸ್ತಿ ಅಂದ್ರೆ ಇನ್ 2 ತಿಂಗಳು ಮ್ಯಾಕ್ಸಿಮಮ್ 2 ತಿಂಗಳಲ್ಲಿ ನಾವು ಇಲ್ಲಿ ಟ್ರಾನ್ಸ್ಫರ್ ಆಗಬಹುದು. ನಾನು ಇನ್ನು ಇವರು ಇದ್ರು ಇನ್ನೊಂದು ವರ್ಷ ಇದ್ರು ಆಚೆ ಹೋಗ್ತಾರೆ ಅಂದಿದ್ರು. ಬಟ್ ಈ ಊರಲ್ಲಿ ಇರೋರು ಯಾರು? ನೀವು, ನಿಮ್ಮ ಮಕ್ಕಳು, ನಿಮ್ಮ ಮರಿ ಮಕ್ಕಳು. ನೀವು ಇವತ್ತೇನಾದ್ರೂ ಒಳ್ಳೆ ಫೌಂಡೇಶನ್ ಹಾಕಿದ್ರೆ ನೆಮ್ಮದಿಯಾಗಿ ಬದುಕ್ತಾರೆ. ಇವತ್ತೇನಾದ್ರೂ ಮಾಡಬಾರ್ದು ಮಾಡಿ ಎಲ್ಲ ಅಂತದ್ದೇ ಕೆಟ್ಟ ಪರಿಸರ ಬೆಳೆಸಿದ್ರೆ ಆ ಪರಿಸರದ ಫಲಾನ ಅವ್ರು ಉಣ್ತಾರೆ. ನಮ್ಮಪ್ಪ ಅಮ್ಮ ಯಾರು ಬರಲ್ಲ, ನಮ್ಮಣ್ಣ ತಮ್ಮ ಯಾರು ಬರಲ್ಲ, ನಮ್ಮ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಳು ಯಾರು ಬರಲ್ಲ. ಇವರು ಅನುಭವಿಸಿದ್ರೆ ಬಸ್ಸು ಕಲ್ಯಾಣದವರು. ಆದ್ರಿಂದ ಇದನ್ನ ಎಲ್ಲರೂ ತಲೆಯಲ್ಲಿ ದಯವಿಟ್ಟು ಹುಡುಗರು ಮತ್ತೆ ಯಾರ್ಯಾರು ನಾಗರಿಕರು ಇದ್ದಾರೆ ಅವ್ರಿಗೆ ಹೇಳಿ, ಯಾವುದೇ ಇದ್ದಿದ್ರು ನೀವು ಕಾನೂನನ್ನ ಕೈ ತಗೊಳ್ಳುವಂತ ಕೆಲಸ ಮಾಡಬೇಡಿ. ಅದನ್ನ ಪೊಲೀಸ್ನವ್ರ ಹೇಳಿ, ಅವ್ರಿಗೆ ಸರ್ಕಾರ ಇದೆ ಅವ್ರಿಗೆ ಹೇಳಿ ಅಂತ ಅನ್ಬಿಟ್ಟು ಹೇಳಿ. ಮತ್ತೆ ಬಕ್ರೀದ್ ಹಬ್ಬಕ್ಕೆ ಸಂಬಂಧಪಟ್ಟಂತೆ ಈಗೆಲ್ಲ ಕಾನೂನು ನಿಮ್ಗೆ ಗೊತ್ತಿದೆ, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಎಲ್ಲಾನು. ನೀವು ಹಬ್ಬ ಆಚರಣೆ ಮಾಡೋದು, ನಾವು ಪ್ರತಿಯೊಂದು ಹಬ್ಬದಲ್ಲಿ ಆಚರಣೆ ಮಾಡೋದು. ಹಬ್ಬದಿಂದ ನಮ್ಮ ಮನೋಹರ್ ಮೈಸೆ ಅವ್ರು ಹೇಳ್ದಂಗೆ ನಮ್ಮ ಸಂತೋಷ ಇಮ್ಮಡಿ ಆಗಬೇಕು. ನೆಮ್ಮದಿ ಹಾಳಾಗೋದಿದ್ರೆ ಹಬ್ಬ ತಗೊಂಡು ನಾವೇನು ಮಾಡೋದು? ನಾನು ಸುಮ್ಮನೆ ನಾವೇ ಮಾಡಿ ಹಬ್ಬ ನೆಮ್ಮದಿ ಹಾಳು ಮಾಡ್ಕೊಳ್ಳೋಂಗಿದ್ರೆ? ಅದಕ್ಕಾಗಿ ನಮ್ಮ ನೆಮ್ಮದಿ ನಮ್ಮ ಸಂತೋಷ ಜಾಸ್ತಿ ಆಗಬೇಕು ಯಾವುದೇ ಹಬ್ಬದಿಂದ. ಆದ್ದರಿಂದ ಎಲ್ಲ ಸಮುದಾಯದವರು, ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಕ್ರಿಶ್ಚಿಯನ್ ಇರಲಿ, ಯಾರೇ ಇರಲಿ, ಎಲ್ಲ ಸಮುದಾಯದವರು ಸೇರಿ ಅಂತ ಒಂದು ಸುಂದರವಾದ ವಾತಾವರಣ ನಿರ್ಮಾಣ ಮಾಡ್ಕೋಬೇಕು. ಇಲ್ಲಂತ ಸಮಸ್ಯೆ ಇಲ್ಲ, ನನಗನ್ಸಿದ ಮಟ್ಟಿಗೆ ಯಾವಂತ ಸಮಸ್ಯೆನೇ ಇಲ್ಲ. ಇಲ್ಲಿ ವಿಶ್ವಾಸದಲ್ಲಿ ಪ್ರೀತಿಯಲ್ಲಿ ಮಾತಾಡಬೇಕಾಗಿತ್ತು, ಅದಕ್ಕೆ ಎಲ್ಲ ಕರೆದಿದ್ದೀವಿ. ಇದೇನು ಶಾಂತಿ ಸಭೆ ಅವಶ್ಯಕತೆನೇ ಇಲ್ಲ ಬಸವ ಕಲ್ಯಾಣದಲ್ಲಿ, ಯಾಕಂದ್ರೆ ಜನ ಅಷ್ಟು ಒಳ್ಳೆಯವರಿಗೆ. ಒಂದು ವಿಶ್ವಾಸದಲ್ಲಿ ಎಲ್ಲರಿಗೂ ಕರೆದು ಮಾತಾಡಿಸಿ ಪ್ರೀತಿಯಿಂದ ನಾವೆಲ್ಲ ಒಂದು ವಿಚಾರ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಿಮಗೆಲ್ಲ ಇಲ್ಲಿ ಕರೆಸಿದ್ವಿ. ಈಗ ಕಾನೂನು ಇರೋದನ್ನ ಆ ಕಾನೂನು ಪ್ರಕಾರನೇ ಮಾಡಬೇಕು, ಇಲ್ಲ ನಮ್ಮ ಇಷ್ಟ ಬಂದಂಗೆ ಮಾಡೋಂಗಿಲ್ಲ. ಕಾನೂನು ಏನಿದೆಯೋ ಅದ್ರ ಪ್ರಕಾರ ನಾವು ನಡ್ಕೊಳ್ಬೇಕು. ಏನೇ ಘಟನೆಗಳು ನಿಮ್ಮ ಗಮನಕ್ಕೆ ಬಂದರೆ, ನಮ್ಮ ಫೋನ್ ಎಲ್ಲರ ಹತ್ರನೂ ಇದೆ ನನ್ನ ನಂಬರು, ಇಲ್ಲಾಂದ್ರೆ ನಮ್ಮ ಅಮ್ಮರ್ ಅವ್ರ ನಂಬರ್ ಇದೆ. ಏನೇ ಘಟನೆ ಬಂದರೂ ನಮ್ಗೆ ಫೋನ್ ಮಾಡಿ, ಇಲ್ಲಾಂದ್ರೆ 112 ಅಂತ ನಂಬರ್ ಇದೆ, ಅದಕ್ಕೆ ನೀವು ಫೋನ್ ಮಾಡಿ. ಯಾರಿಗೂ ಗೊತ್ತಿಲ್ಲದೆ ಇರೋರು ಎಲ್ಲ ನಮ್ಗೆ ಎಲ್ಲರೂ ಪರಿಚಯ ಇದ್ದಾರೆ, ಎಲ್ಲರ ಹತ್ರ ನನ್ನ ನಂಬರ್ ಇದೆ, ಅಮರ್ ನಂಬರ್ ಇದೆ, ನಮ್ಮ ಸಬ್ ಇನ್ಸ್ಪೆಕ್ಟರ್ ಅವ್ರ ನಂಬರ್ ಇದೆ. ನಮ್ಗೆ ಫೋನ್ ಮಾಡಿ, ಏನೇ ಘಟನೆ ಇದ್ರು ನಾವು ಇಮಿಡಿಯೇಟ್ ಅಟೆಂಡ್ ಮಾಡ್ತೀವಿ. ಯಾವುದೇ ಒಂದು ಕೆಟ್ಟ ಘಟನೆ ಆಗೋದಕ್ಕೆ ಅವಕಾಶ ಕೊಡಬಾರ್ದು. ಮತ್ತೆ ಹಬ್ಬ ಎಷ್ಟು 10ನೇ ತಾರೀಕು ಸರ್? ಎಷ್ಟು ಸರ್? 10ನೇ ತಾರೀಕಾ? 3 ದಿನ
नमाज 10 तारीख नमाज 10 तारीख हब्ब 10 11 12 तीन दिन तक ओळ्ळे हब्बन आचरणे माडि एल्ला ಈಗ ನಮಗೂ ಎಲ್ಲ ಅವತ್ತು ಒಂದು ಎರಡು ದಿನ ಪುಕ್ಸಾಟೆ ಊಟ ಸಿಗುತ್ತೆ. ರಂಜಾನಲ್ಲಿ ಮೊದಲನೇ ಎರಡು ದಿನ ಒಳ್ಳೆ ಊಟ ವ್ಯವಸ್ಥೆ ಮಾಡಿದ್ರು ನಮಗೆ ಅವತ್ತು ನಮಗೂ ಒಂದು ಒಳ್ಳೆ ಊಟದ ವ್ಯವಸ್ಥೆ ಮಾಡಿದ್ವಿ. ನಮಗೂ ಒಂದು ನಾವು ಎರಡು ದಿನ ಒಳ್ಳೆ ಊಟ ಸವಿದ್ದೀವಿ. ನಾವು ನಿಮ್ಮ ಊರಿಗೆ ಬಂದಿದ್ದಕ್ಕೆ ನಾವು ನೆಕ್ಸ್ಟ್ ಹೋದ್ರೂ ಜ್ಞಾಪಕ ಇರಬೇಕು. ಹೋದ್ಸಲ ಬಕ್ರೀದ್ನಲ್ಲಿ ಅಲ್ಲಿ ಒಳ್ಳೆ ಊಟ ಮಾಡಿದ್ವಿ ನಾವು ಬಸವ ಕಲ್ಯಾಣದಲ್ಲಿ ಅಂತ.